ನಮಸ್ಕಾರ ಕರ್ನಾಟಕ, ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್. ಇವತ್ತು ನಾವು ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಯಾಕಂತ ಅಂದರೆ ಬೇರ್ದು ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ಫುಲ್ಲು ಹೋಗ್ಬಿಟ್ಟಿದೆ. ಫುಲ್ ಏನಂದ್ರೆ ಏನೂ ಇಲ್ಲ ಅದರಲ್ಲಿ. ಸೊ ಏನಾಯಿತು ಅಂತ ಅಂದರೆ ಫ್ರಂಟ್ ಬ್ರೇಕು ನಾಯ್ಸ್ ಬರ್ತಾಯಿತ್ತು. ನಾನು ಏನೋ ಸಣ್ಣ ಕಲ್ಲೇನೋ ಬ್ರೇಕ್ ಪ್ಯಾಡ್ಸು ಡಿಸ್ ಮಧ್ಯೆ ಸಿಗಾಕೊಂಡಿರ್ಬೋದು ಅಂತ ಅಲ್ಲಿ ನಮ್ಮ ಮನೆ ಹತ್ರನೂ ಒಬ್ಬರು ಮೆಕ್ಯಾನಿಕ್ ಇದ್ದಾರೆ. ಅವ್ರಿಗೆ ಅಲ್ಲಿ ಹೋಗ್ಬಿಟ್ಟು ಅದು ತೆಗ್ಸೋಣ, ಕಲ್ಗೆಲ್ಲ ಏನಾದ್ರು ಸಿಗಾಕೊಂಡಿದ್ರೆ ಅಂತ ಅಂದ್ಬಿಟ್ಟು ಹೋದೆ. ಅಲ್ಲಿ ಅವ್ರ ಫ್ರಂಟ್ ಬ್ರೇಕ್ ಕ್ಯಾಲಿಪರ್ ಬಿಚ್ಚಿ ಬ್ರೇಕ್ ಪ್ಯಾಡ್ ನೋಡಿದ್ರೆ ಫುಲ್ ಅಂದರೆ ಫುಲ್ ಸೌದೋಗಿದೆ. ಖತಮ್. ಅದನ್ನು ಚೇಂಜ್ ಮಾಡ್ಸೋಕ್ಕೆ ಮನೆಯಲ್ಲೇ ನಿಲ್ಲಿಸಿದ್ದೆ. ಇಷ್ಟು ದಿನ ಓಡಿಸ್ತಿರ್ಲಿಲ್ಲ ಅದನ್ನು. ಒಂದು ವಾರ ಇದನ್ನು ಓಡಿಸ್ತಾ ಇದ್ದೆ. ಇದ್ರದ್ದೆಲ್ಲ ಏನೇನೋ ಇತ್ತಲ್ಲ, ಇದನ್ನೆಲ್ಲ ರೆಡಿ ಮಾಡಿಸೋಣ ಅಂತ. ಸೊ ಅದಕ್ಕೆ ಇವತ್ತು ಮಾಡಿಸೋಣ ತಡಿ ಅಂದ್ಬಿಟ್ಟು ಹೆಂಗಿದ್ರು ಫ್ರೀ ಇದ್ದೆ. ಅದಕ್ಕೆ ಇವಾಗ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬ್ರೇಕ್ ಪ್ಯಾಡ್ಸ್ ತೊಗೊಂಡು ಮನೆಯಿಂದ ಬೇರ್ ತೊಗೊಂಡು ಅಲ್ಲಿ ಮನೆ ಹತ್ರ ಒಬ್ಬರು ಮೆಕ್ಯಾನಿಕ್ ಇದ್ದಾರೆ, ಅವ್ರ ಹತ್ರ ಚೇಂಜ್ ಮಾಡಿಸ್ಬೇಕು. ಹಂಗೆ ಈ ಬಾರ್ ಆ್ಯಂಡ್ ಮಿರರ್ಸ್ ಇದಕ್ಕೆ ತರಿಸಿದ್ನಲ್ಲ, ಇದಕ್ಕೆ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಬೇರ್ಗೂ ಸೇಮ್ ಇದನ್ನೇ ತರಿಸಿದ್ದೀನಿ. ಅದನ್ನು ಫಿಟ್ ಮಾಡಬೇಕು. ಅದನ್ನು ಮಾಡೋಣ ಅಂತ ತೋರಿಸ್ತೀನಿ. ನೋಡಿ ಹೆಂಗೆ ಬರ್ತದೆ. ಇನ್ನೇನು ಬಂದ್ವಿ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ, ಸರ್ವಿಸ್ ಸೆಂಟರ್. ನಾಡಪ್ಪ ಹಿಂಗೆ ರೋಡಲ್ಲೇ ನಿಲ್ಲಿಸ್ತಾ. ಟ್ರ್ಯಾಕ್ಟರ್ ಬಂದ್ಬಿಟ್ಟೈತೆ ದಿನಕ್ಕೂ. ಅದೇ ಇದು ಬ್ರೇಕ್ ಪ್ಯಾಡ್ಸ್ ಬೇಕಿತ್ತು ಬೇರ್ಗೆ, ಫ್ರಂಟದು. ಹೌದಾ? ಗಾಡಿನೇ ತರಬೇಕಾ ಇಲ್ಲಿಗೆ? ಹೌದಾ? ಅಂದರೆ ಎಷ್ಟಾಗುತ್ತೆ ಫಿಟ್ಮೆಂಟ್ಗೆಲ್ಲ? ಬರೀ ಇದಕ್ಕೆ ಮಾತ್ರ ಅಲ್ವಾ? ಹೌದಾ? ಎಷ್ಟಾಗುತ್ತೆ ಬ್ರೇಕ್ ಪ್ಯಾಡ್ಸು ಫ್ರಂಟ್? 2300. ಸರಿ. ಎಷ್ಟು ಗಂಟೆ ತನಕ ಓಪನ್ ಇರುತ್ತಿದ್ದ? ಹೌದಾ? ಇವಾಗೆ ತೊಗೊಂಬರ್ತೀನಿ ಬಿಡಿ. ಸೊ ಗಾಡಿನೇ ತರಬೇಕಂತ ಸ್ಪೇರ್ಸ್ ಹಂಗೆ ಕೊಡಲ್ವಂತೆ. ಮನೆಗೆ ಹೋಗಿ ಬೇರೆ ಎತ್ಕೊಂಬರೋಣ. ಆ್ಯಕ್ಚುಲಿ ಸ್ಪೇರ್ಸ್ ಹಂಗೆ ಕೊಡಬೇಕು, ಇವರೇನು ಕೊಡಲ್ಲ ಅಂತ. ವೈ ಐ ಡೋಂಟ್ ಅಂಡರ್ಸ್ಟ್ಯಾಂಡ್. ದೇವ್ರೆ, ಬೀಳ್ತಿದ್ನಲ್ಲ ಗುರು ಸರಿಯಾಗಿ. ಇವಾಗ ಮನೆಗೆ ಹೋಗಿ ಬೇರೆ ತರಬೇಕು. ಇವಾಗ ಮಾಡಿಸ್ಬಿಡೋಣ. ಅದೊಂದು ತುಂಬ ದಿನದಿಂದ ಮಾಡಿಸಿರ್ಲಿಲ್ಲ, ಅಂದರೆ ಹಂಗೆ ಪೆಂಡಿಂಗ್ ಇತ್ತು ಕೆಲಸ. ಅದು ಗಾಡಿ ರನ್ನಿಂಗ್ ಕಂಡೀಷನಲ್ಲೇ ಇಲ್ಲ ಗುರು. ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ನೀವು ನೋಡಿಬಿಟ್ರೆ ಯಪ್ಪ ದೇವ್ರೆ. ಗೈಸ್ ನೋಡಿ, ಮನೆ ಹತ್ರನೇ ಬ್ರೇಕ್ ಪ್ಯಾಡ್ ಸಿಕ್ಕೋಯ್ತು. ಕಂಗ್ರ್ಯಾಚುಲೇಷನ್ ಬ್ರದರ್. ಉಳ್ಳಾಡ್ ರೋಡಲ್ಲಿ ಒಂದು ಆಟೋಮೊಬೈಲ್ ಶಾಪ್ ಇದೆ, ಪ್ರಕಾಶ್ ಆಟೋಮೊಬೈಲ್ಸ್ ಅಂತ. ಅಲ್ಲೋಗಿ ಹಂಗೆ ಸುಮ್ಮನೆ ಟ್ರೈ ಮಾಡಿದೆ, ಸಿಗುತ್ತಾ ಏನು ಕೇಳೋಣ ಅಂತ. ಸೇಮ್ ಸಿಕ್ತು ಗುರು, ರಾಯಲ್ ಎನ್ಫೀಲ್ಡೇನೆ ನೋಡಿ. ರಾಯಲ್ ಎನ್ಫೀಲ್ಡ್ ಜೆನ್ಯೂನ್ ಪಾರ್ಟ್ಸ್, ಸೇಮ್ ಬ್ರೆಂಬೋ ಸಿಂಟೈಡು. ಶೋರೂಮಲ್ಲಿ 2300 ಹೇಳಿದ್ರು, ಇಲ್ಲಿ 970. ಆಲ್ಮೋಸ್ಟ್ ಎಷ್ಟು 330 ರೂಪಾಯಿ ಕಡಿಮೆ. ಇವಾಗ ಹೋಗಿ ಫಿಟ್ ಮಾಡಿಸೋದಷ್ಟೆ. ಫಿಟ್ ಮಾಡ್ಸೋಕ್ಕೆ ಏನು ಅದೊಂದು 100-200 ರೂಪಾಯಿ, 100 ರುಪೀಸ್ ಅಂದ್ಕೊಳ್ಳಿ. ಆದರೂ ಅಲ್ಲಿಗಿನ್ನ ಚೀಪಾಗಿ ಬಿತ್ತಲ್ಲ. ಸೊ ಇವಾಗ ಹೊರಟಿದ್ದೀವಿ. ಇಲ್ಲಿ ಅಜ್ಜಿ ಮನೆಯಲ್ಲಿ ಸ್ವಲ್ಪ ಎಲ್ಲ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಇವಾಗ 7:30 ಆಲ್ರೆಡಿ.
ಫಸ್ಟ್ ಪೆಟ್ರೋಲ್ ಹಾಕ್ಸ್ಬೇಕು ಗಾಡಿಗೆ. ಆಮೇಲಿಂದ ಅಲ್ಲಿ ಬ್ರೇಕ್ ಪ್ಯಾಡ್ ಫಿಟ್ ಮಾಡಿಸ್ಬೇಕು. ಸೊ ಅದು ಸಿಬಿಗೆ ತರಿಸಿದ್ನಲ್ಲ, ಇದಕ್ಕೂ ತರಿಸಿ ಹಾಕ್ಸಿದ್ದೀನಿ. ಇದೊಂಚೂರು ಮೇಲ್ ಮಾಡಿಸಿ ಅಡ್ಜಸ್ಟ್ ಮಾಡಿಸ್ಬೇಕು. ಹೆಂಗೆ ಕಾಣಿಸ್ತದೆ ಕಮೆಂಟ್ಸಲ್ಲಿ ಹೇಳಿ. ಫಸ್ಟು ಪೆಟ್ರೋಲ್ ಹಾಕ್ಸು. ಅದು ಇದು ಎರಡು ಬೇರೆ ಬೇರೆ ಅಲ್ವಾ ಕ್ಲಚ್ ಫೀಲು. ಅದು ನೋಡಿಸಿ ಇದಕ್ಕೆ ಬಂದರೆ ಹಂಗಾಗುತ್ತೆ, ಇದು ನೋಡಿಸಿ ಅದಕ್ಕೆ ಹೋದ್ರು ಹಂಗಾಗುತ್ತೆ. ಬರೀ ಡೌಗಳಿಂದ ಫ್ಯೂಲ್ ಅಪ್. ಪೆಟ್ರೋಲು. ಈ ಕ್ಯಾಪು ಇದು ಕೈಗೆ ಬರೋದೊಂದು ಇದೊಂದು ಡಿಸೈನ್ ಇಷ್ಟ ಆಗಲಿಲ್ಲ ಅವರು. ಎಷ್ಟು ಬಂದಿದೆ ಮೇಲೆ? ಅರ್ಧ ಟ್ಯಾಂಕ್. ಸೊ ಲೆಟ್ಸ್ ಟಾಕ್ ಅಬೌಟ್ ರಿಯಾಲಿಟಿ ಆಫ್ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸೆಂಟರ್ ಇವಾಗ. ಸೊ ನೀವೇ ಯೋಚನೆ ಮಾಡಿ ನೋಡಿ, ಇವಾಗ ಗಾಡಿ 7,712 ಓಡಿದೆ. ಯಾವ ಗಾಡಿಗೆ ಅಷ್ಟು ಬೇಗ ಬ್ರೇಕ್ ಪ್ಯಾಡ್ಸ್ ಸವಿಯುತ್ತೆ? ಆಯಿತು, ಆಮೇಲೆ ಒಂದು ಅಂದರೆ ಅನಿಸ್ತಾ ಇದೆ, ಗೆಸ್ಸಿಂಗ್ ಇಟ್, ಸರ್ವಿಸಿಗೆ ಬಿಟ್ಟಾಗ ಹೊಸ ಬ್ರೇಕ್ ಪ್ಯಾಡ್ಸ್ ತಗೊಂಡು ಹಳೆ ಬ್ರೇಕ್ ಪ್ಯಾಡ್ಸ್ ರಿಪ್ಲೇಸ್ ಮಾಡಿರ್ಬೋದು ಸರ್ವಿಸ್ ಸೆಂಟ್ರಲ್ಲಿ. ಈ ತರ ಒಂದು ಮ್ಯಾಟ್ರೇ ನಮಗೆ ಗೊತ್ತಿಲ್ವಲ್ಲ. ನೀವೇ ಯೋಚನೆ ಮಾಡಿದ್ರು, ಯಾವ ಗಾಡಿಗೆ 7,500 ಬ್ರೇಕ್ ಪ್ಯಾಡ್ಸ್ ಹೋಗುತ್ತೆ ಫ್ರೆಂಡ್ದು. ಸೊ ಮೈ ಸ್ಪೆಕ್ಯುಲೇಷನ್ ಇಸ್ ದಟ್ ಒಂದು ಸರ್ವಿಸಿಗೆ ಬಿಟ್ಟಾಗ ದೇ ಮೈಟ್ ಹ್ಯಾವ್ ಚೇಂಜ್ ದಿ ನ್ಯೂ ಬ್ರೇಕ್ ಪ್ಯಾಡ್ಸ್ ಟು ದಿ ಓಲ್ಡರ್ ಒನ್ಸ್. ಅದು ಕೇಳ್ಪಟ್ಟಿದ್ದೆ, ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸೆಂಟ್ರಲ್ಲಿ ಪಾರ್ಟ್ಸ್ ಕದೀತಾರೆ ಹಂಗೆ ಹಿಂಗೆ ಅಂತ. ಅದು ನನಗೆ ಇವಾಗ ಆಗಿದೆ ನೋಡಿ. ಅಂದರೆ ಕಂಪ್ಲೀಟಾಗೂ ಏನು ಹೇಳೋಕ್ಕಾಗಲ್ಲ. ಆದರೂ ನೀವು ಲೆಕ್ಕ ಹಾಕೊಂಡ್ರು 7,500ಕ್ಕೆ ಯಾವ ಬ್ರೇಕ್ ಪ್ಯಾಡ್ಸ್ ಹೋಗುತ್ತೆ? ನಾನು ಗಾಡಿ ತೊಗೊಂಡಿದ್ದು ಆ್ಯಕ್ಚುಲಿ RR ನಗರ್ ರಾಯಲ್ ಎನ್ಫೀಲ್ಡು. ಸೊ ಅಲ್ಲಿ ಸರ್ವಿಸ್ ವರ್ಸ್ಟ್ ಅಂತ ಅವರು, ನನ್ನ ಗಾಡಿ ತೊಗೊಂಡಲ್ಲ ಅವರು ಇರ್ತಾರಲ್ಲ ರೆಪ್ರೆಸೆಂಟೇಟಿವ್, ಅವರೇ ಹೇಳ್ಬಿಟ್ರು, ಸರ್ ಇಲ್ಲಿ ಮಾತ್ರ ಬಿಡಬೇಡಿ ಸರ್ವಿಸ್ಗೆ ಅಂತ. ಸೊ ಇಲ್ಲಿ ಟಾರ್ಕಾಲ್ ಬಿಡ್ತೀನಿ. ಆ್ಯಕ್ಚುಲಿ ಟಾರ್ಕಾಲ್ ಪರಿಚಯ ಇದ್ದಾರೆ. ಸೊ ಸರ್ವಿಸ್ ತುಂಬ ನೀಟಾಗಿ ಮಾಡ್ತಾರೆ. ಬಟ್ ಐ ಡೋಂಟ್ ನೋ ಅಬೌಟ್ ಆಲ್ ದಿಸ್, ಈ ಥರ ಸ್ಪೇರ್ ಪಾರ್ಟ್ಸ್ ಇದು ಮಾಡೋದು ಎಲ್ಲ ನಂಗೆ ಗೊತ್ತಿಲ್ಲ. ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಸರ್ವಿಸ್ ಅಂತೂ ನೀಟಾಗಿ ಮಾಡ್ತಾರೆ, ಅಂದರೆ ಹೇಳಿದ ಪ್ರಾಬ್ಲಮ್ ಎಲ್ಲ ನೀಟಾಗಿ ಸಾಲ್ವ್ ಮಾಡ್ತಾರೆ. ಆ್ಯಕ್ಚುಲಿ ಈ ಥರ ಮಿರರ್ ಸೆಟಪ್ ನಾನು ಸುಮಾರು ಇನ್ಸ್ಟಾಗ್ರಾಮ್ ಇದ್ರಲ್ಲಿ ನೋಡಿದ್ದೆ. ಯಾವುದು ಸ್ಕ್ರಾಮ್ಬ್ಲರ್ 400Xಗೆ, ಆಮೇಲೆ ಇದೆ ಬೇರ್ಗೆ, ಆಮೇಲೆ ಇಂಟರ್ಸೆಪ್ಟರ್ಗೆ. ಆಯಿತು, ಆಮೇಲೆ ಸೊ ಅವರೆಲ್ಲ ಏನೋ DIY ಥರ ಮಾಡಿದ್ರಪ್ಪ. ಇದು ಏನಂತಾರೆ, ಇದು ಕಾರ್ಗಳಿಗೆ ಬ್ಲೈಂಡ್ ಸ್ಪಾಟ್ ಮಿರರ್ ಬರ್ತಲ್ಲ, ಬ್ಲೈಂಡ್ ಸ್ಪಾಟ್ದು ಚಿಕ್ಕದು ರೌಂಡು, ಅದನ್ನು ತೊಗೊಂಡು ಅದಕ್ಕೆ ಜಿಪ್ ಟ್ಯಾಗ್ ತೊಗೊಂಡು ಅದನ್ನೇನೋ ಅದಕ್ಕೆ ಅಂಟಿಸಿ ಜಿಪ್ ಟ್ಯಾಗ್ ಹಾಕಿ ಎಲ್ಲ ಮಾಡಿದರು. ಐ ಥಿಂಕ್ ದಿಸ್ ಇಸ್ ಫಾರ್ ಮೋರ್ ಬೆಟರ್. ಅದಕ್ಕಿಂತ ಸುಮ್ಮನೆ ಬರುತ್ತೆ ಹಿಂಗೆ ಹಾಕೋದು, ಇಲ್ಲಿ ಲಾಕ್ ಮಾಡೋದಷ್ಟೇ, ನಿಮ್ಗೆ ಹೆಂಗೆ ಬೇಕೋ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಸೊ ಇನ್ನೇನು ಬಂದೇ ಬಿಟ್ವಿ, ಇಲ್ಲೇ ರೈಟ್ ಅರೌಂಡ್ ದಿ ಕಾರ್ನರ್. ಬ್ರೇಕ್ ನಿಮಗೆ ಸ್ಕ್ರೀಚಿಂಗ್ ಸೌಂಡ್ ಕೇಳಿಸ್ತಾ ಇರ್ಬೋದು. ಇವತ್ತಿದ ಓಪನ್ ಇದ್ದಾರೆ ಅನ್ಕೊತೀನಿ, ಫ್ರೈಡೇಸ್ ರಜಾ, ಒಳಗಡೆ ತಗೊಳ್ಳೋಕೆ ಜಾಗ ಇದ್ದರೆ ಸಾಕು. ಎಸ್, ಜಾಗ ಇದೆ. ರಮೇಶ್ ಬ್ರೇಕ್ ಪ್ಯಾಡ್ ತಂದಿದ್ದೀನಿ. ಹಾಂ,
ನಾನೇ ಹೋಗಿ ತೊಗೊಂಬಂದೆ. ಇವತ್ತು ಅಲ್ಲಿಂದ ಅದು ಇನ್ನೊಂದು ಓಡಿಸ್ತಿದ್ದೆ, ಮನೆಯಲ್ಲಿ ಸುಮ್ಮನೆ ನಿಂತಿದ್ದು. ನೋಡಿದೆ, ಏನಂದ್ರೆ ಏನೂ ಇಲ್ಲ, ಫುಲ್ ಸೌದೋಗಿದೆ, ಏನೂ ಇಲ್ಲ. ಯಪ್ಪ ದೇವ್ರೆ. ಆ್ಯಕ್ಚುಲಿ ಇದು ಬ್ರೆಂಬೋ ಸಿಂಟೆಡ್ ಬ್ರೇಕ್ ಪ್ಯಾಡ್ಸ್. ಇದು ಇವಾಗ ತಂದಿರೋದು ಅದೇನೆ, ಏನಂದ್ರೆ ಏನೂ ಇಲ್ಲ ಇದರಲ್ಲಿ. A few moments later. ಸೊ ಅಷ್ಟೇ, ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಸ್ವಲ್ಪ ಒಂದು 50 ಕಿಲೋಮೀಟ್ರ್ ರನ್ನಿಂಗ್ ಆಗಬೇಕು. ಸೊ ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ಹೆಂಗೆ ಅಂತ ಅಂದರೆ, ದೇ ವರ್ಕ್ ಬೆಸ್ಟ್ ವೆನ್ ದೇ ಆರ್ ಅಪ್ ಟು ದರ್ ಆಪ್ಟಿಮಮ್ ಟೆಂಪ್ರೇಚರ್. ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು. ಸೊ ಹೀಟ್ ಆಗಬೇಕದು, ಅವಾಗೇನೆ ನೀಟಾಗಿ ವರ್ಕ್ ಆಗೋದು. ಸೊ ಅಲ್ಲಿ ಬಿಟ್ಟಿದ್ನಲ್ಲ ರಮೀಸ್ ಅಂತ, ಅವರು ಪರಿಚಯ ನಮಗೆ. ಹೆಂಗೆ ಅಂತ ಅಂದರೆ, ನಮ್ಮ ಅಣ್ಣಂದು ಒಂದು RX ಇತ್ತು, ಅವರು ಅದನ್ನು ಪೂನಾನಲ್ಲಿ ತೊಗೊಂಡಿದ್ದು ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ. ಆಮೇಲೆ ಅವ್ರು ಇಲ್ಲಿ ಮೈಸೂರಿಗೆ ತೊಗೊಂಬಂದರು. ಸೊ ಹಂಗೆ ಬಿಟ್ಬಿಟ್ಟಿದ್ರು. ಸೊ ಅದನ್ನೆಲ್ಲ ಇಲ್ಲಿ ಇವರೇ ರೆಡಿ ಮಾಡಿದ್ರು, ರಮೀಸ್ ಅವರೇ ಫುಲ್ ಎಲ್ಲ. RX 135 4 ಸ್ಪೀಡ್ 2001 ಮಾಡೆಲ್ ಏನೋ. ಇವಾಗ ಸಕ್ಕರೆ ಓಡ್ತಾ ಇದೆ ಗುರು ಗಾಡಿ. ಅವ್ರು ನಮ್ಮನ್ನ ಡೈಲಿ ಓಡಾಡ್ತಾರೆ RX-ಅಲ್ಲಿ. ಆಮೇಲೆ ಅದರಲ್ಲಿ ನಾವು ಕನ್ನೂರಿಗೆಲ್ಲ ಹೋಗಿ ಬಂದಿದ್ದೀವಿ RX-ಅಲ್ಲಿ. ಅಲ್ಲಲ್ಲಲ್ಲಲ್ಲಲ್ಲಲ್ಲ ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅಷ್ಟೇ ಇವತ್ತಿನ ವ್ಲಾಗ್ಗೆ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಡೂ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಸಿಗೋಣ ಮುಂದಿನ ವ್ಲಾಗಲ್ಲಿ. ಟಾಟಾ, ಸಿ ಯು, ಬಾಯ್ ಬಾಯ್.